ಪರಿಶಿಷ್ಟ ಜಾತಿಯವರ ಬಗ್ಗೆ ಎಬಿಡಿ ಗ್ರೂಪ್ ಅಧ್ಯಕ್ಷ ರಾಜೀವ್ ಗೌಡರ ಫೇಸ್ಬುಕ್ ಲೈವ್ ಪೇಜ್ನಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿ ಜಾತಿಯನ್ನು ನಿಂದಿಸಿದ್ದಾರೆ ಎಂದು ಎಬಿಡಿ ಗ್ರೂಪ್ನ ಅಧ್ಯಕ್ಷನ ವಿರುದ್ಧ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಏನೇ ಆಗಿರ್ಲಿ ಬ್ಯಾನರ್ ಮೇಲೆ ಏನ್ ಕಟ್ಟಬೇಕು ಯಾರದೇ ಆಗಿರ್ಲಿ, ಅವ್ರಿಗೆ ಸಾಡ ಕೆಳ ಕೆಲಸ ಇರಲ್ಲ. ನಿಮ್ ಕೋಳಿ ಮಕ್ಳಿಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದಿನಾಂಕ 11/1/2022 ಮೇಕೆದಾಟು ಪಾದಯಾತ್ರೆಗೆ ತೆರಳಲು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಬಗ್ಗೆ ಶಿಡ್ಲಘಟ್ಟ ಮುಖ್ಯ ರಸ್ತೆಯಲ್ಲಿ ಬ್ಯಾನರ್ಗಳನ್ನು ಕಟ್ಟಿದ್ದು, ನಂತರ ಕಾರ್ಯಕ್ರಮಕ್ಕೆ ವಾಹನದಲ್ಲಿ ತೆರಳುವ ಸಮಯದಲ್ಲಿ ಎಬಿಡಿ ಗ್ರೂಪ್ ಕಾರ್ಯಕರ್ತರು ಎಬಿಡಿ ಅಧ್ಯಕ್ಷ ರಾಜೀವ್ ಗೌಡ ಅವರ ಸಾಮಾಜಿಕ ಜಾಲತಾಣವನ್ನು ತೆರೆದು ಅವಹೇಳನಕಾರಿ ಹಾಗೂ ಫ್ಲೆಕ್ಸಿಗಳನ್ನು ಕಟ್ಟುವಲ್ಲಿ ಯಾವ ರೀತಿ ಕಟ್ಟಿದ್ದಾರೆ, ಮಾದಿಗ ಜನಾಂಗವನ್ನು ಅವಮಾನಿಸುವ ರೀತಿಯಲ್ಲಿ ಅವಾಚ್ಯವಾಗಿ ನಿಂದಿಸಿ ಜಾತಿ ನಿಂದನೆಯನ್ನು ಮಾಡಿರುತ್ತಾರೆ ಎಂದು ತಾಲೂಕು ಸಂಚಾಲಕ ಅಧ್ಯಕ್ಷರು ಟಿಎ ಚಲಪತಿ ತಿಳಿಸಿದ್ದಾರೆ. ಏನು ಜಾತಿವಾಗಿ ಜಾತಿ ನಿಂದನೆ ಮಾಡಿದಾನೆ, ಮಾದಿಗ ಮಕ್ಕಳು ಅಂತ ಹೇಳಿದಾನೆ, ಅವಶಬ್ದಗಳನ್ನ ಬೈದಿದ್ದಾನೆ. ಅವರ ಮೇಲೆ ಏನು ನಾವು ಈಗಾಗಲೇ ಒಂದು ತಹಸೀಲ್ದಾರ್ಗೆ ಮನವಿಯನ್ನ ಕೊಟ್ಟಿದ್ದೀವಿ ಮತ್ತು ನಮ್ಮ ಆರಕ್ಷಕ ವೃತ್ತ ನಿರೀಕ್ಷಕರಿಗೊಂದು ಮನವಿಯನ್ನ ಕೊಟ್ಟಿದ್ದೀವಿ, ಕೂಡಲೇ ಅವರ ಮೇಲೆ ಕ್ರಮ ಜರುಗಿಸಬೇಕಂತ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ನಿನ್ನೆ ಒಬ್ಬ ರಾಜೀವ್ಗೌಡ ಏನೋ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾನೆ, ಅದಕ್ಕೂ ನಮ್ಮ ಸಂಬಂಧನ ಇಲ್ಲ, ಯಾರೋ ಫೇಕ್ ನ್ಯೂಸ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರ ಒಂದು ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಈ ರೀತಿ ಒಂದು ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಏನು ನಿಜವಾಗ್ಲೂ ಯಾವ ರೀತಿ ಅನ್ಯಾಯ ಆಗಿದೆ, ಯಾವ ರೀತಿ ಜಾತಿ ನಿಂದನೆ ಮಾಡಿದ್ದಾನೆ, ಸಮುದಾಯಕ್ಕೆಲ್ಲ ಒಂದು ಸಮುದಾಯವನ್ನ ಒಂದು ದೃಷ್ಟಿಯಿಂದ ಮಾತಾಡಿ ಜಾತಿ ನಿಂದನೆ ಮಾಡಿರ್ತಕ್ಕಂಥ ಈ ರಾಜೀವ್ಗೌಡ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಬೇಕಂತ ನಾವು ಈ ಮೂಲಕ ಪತ್ರಿಕಾಗೋಷ್ಠಿ ನಾನು ನಡೆಸ್ತಾ ಇದ್ದೀವಿ. ಸರ್, ನಿನ್ನೆ ಅವರು ಮಾತಾಡಿದ್ದಾರೆ, ಈಗ ಏನು ಸಂಬಂಧ ಇಲ್ಲ ಅಂತ ಅವರೇ ಹೇಳ್ತಿದ್ದಾರೆ. ಅವರ ಒಂದು ಕಂಪ್ಲೇಂಟ್ ಮಾಡಿ ಬಟ್ ಸುಮೋಟೋ ಕೇಸ್ ಬೇಕಾದ್ರೆ ಪೊಲೀಸರು ಹಾಕಿಸ್ಕೋಬಹುದು. ಸುಮೋಟೋ ಕೇಸ್ ನಾವೇನು ಮನವಿ ಕೊಟ್ಟಿದ್ವಿ, ಮನವಿ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡ್ಕೋಬಹುದು ಪೊಲೀಸರೇ. ಒಂದು ಕಮಿಟಿ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಕೆಲವರು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೇಳಿದ್ದಾರೆ ಪೊಲೀಸ್ ಇಲಾಖೆಯವರು. ಅದ್ರ ಪರವಾಗಿ ಏನನ್ನ ದಾಖಲಾಗಿದ್ರೆ ಕೊಡಿ ಅಂತ ಹೇಳಿದ್ರೆ ಅದ್ರ ಏನನ್ನ ವಿಡಿಯೋಸ್ ಇದೆ ಆ ವಿಡಿಯೋ ನಾವು ಸ್ಟೇಷನ್ ಕೊಡ್ತಾ ಇದ್ದೀವಿ, ಸಿಡಿ ಮಾಡಿ ಕೊಡ್ತಾ ಇದ್ವಿ. ಅದ್ರ ಬಗ್ಗೆ ನಮ್ ನ್ಯಾಯ ಸಿಗುತ್ತಂತ ನಂಬಿಕೆ ಇದೆ. ಸಾಮಾಜಿಕ ಜಾಲತಾಣ ತೆರೆದು ಜಾತಿ ನಿಂದನೆಯನ್ನು ಮಾಡಿರುವವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಿ ಈ ಕೂಡಲೇ ಕಿಡಿಗೇಡಿಗಳನ್ನು ಬಂಧಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ತಾಲೂಕು ಶಾಖೆ ವತಿಯಿಂದ ತಹಶೀಲ್ದಾರ್ಗೆ ಮನವಿ ನೀಡಿ ಹಾಗೂ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಎನ್ಎ ವೆಂಕಟೇಶ್, ತಾಲೂಕು ಸಂಘಟನಾ ಸಂಚಾಲಕ ವೆಂಕಟೇಶ್, ಸಿದ್ದಾರ್ಥನಗರದ ರಾಮಚಂದ್ರ, ಸೊಣ್ಣಗಾನಹಳ್ಳಿ ವೆಂಕಟೇಶ್, ಉಮ್ಮನಹಳ್ಳಿ ನರಸಿಂಹಪ್ಪ ಹಾಗೂ ಮತ್ತಿತರರು ಹಾಜರಿದ್ದರು. ವರದಿ ಅರುಣ್ ಸಿಂಗ್ ಎನ್, ಜಿಲ್ಲಾ ವರದಿಗಾರರು.
ಬಂಗೀರ್ಣ ತೀರಿದ ಗುರುವೇ ಅಂಬೇಡ್ಕರ.